ಅಥಣಿಯೊಳಗಡೆ ಒಂದು ವಿನೂತನವಾಗಿರ್ತಕ್ಕಂಥ ಶೆಟ್ಟರ ಮಠ. ಈ ಶೆಟ್ಟರ ಮಠದ ಗುರು ಪರಂಪರೆಯ ಕುರಿತು ತಾವು ಒಂದೆರಡು ನುಡಿಗಳನ್ನು ನಮ್ಮ ವೀಕ್ಷಕರಿಗೆ ಹಂಚಿಕೊಬೇಕೆಂದು ವಿನಂತಿ ಮಾಡ್ಕೊತಾ ಇದ್ದೀನಿ. ಆರು ಜನ ಪರಮ ಪೂಜರಲ್ಲಿ ನಾಲ್ಕನೆಯವರಾಗಿ ನೀವು ಪೀಠವನ್ನು ಅಲಂಕರಿಸಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಈ ಶೆಟ್ಟರ ಮಠದ ಕೆಲವೊಂದಿಷ್ಟು ಪವಾಡಗಳ ಕುರಿತು ಒಂದೆರಡು ಪವಾಡಗಳನ್ನು ನಮ್ಮ ಜೊತೆಗೆ ತಾವು ಹಂಚಿಕೊಬೇಕೆಂದು ವಿನಂತಿ ಮಾಡ್ತಾರೆ. ಒಂದು ವೀಕ್ಷಕರ ಅನಿಸಿಕೆಯ ಮೇರೆಗೆ ನಾನು ನಿಮಗೊಂದು ಪ್ರಶ್ನೆಯನ್ನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಥಣಿಯೊಳಗಡೆ ಮರುಳಶಂಕರ ಮಹಾಸ್ವಾಮಿಗಳ ನಂತರದಲ್ಲಿ ಮರುಳಶಂಕರ ಮಹಾಸ್ವಾಮಿಗಳ ಗುಣ ಸ್ವಭಾವವನ್ನು ಮುಂದುವರೆಸಿಕೊಂಡು ಬಂದಂಥ ಸ್ವಾಮೀಜಿ ಅಂದರೆ ತಮ್ಮ ಹೆಸರನ್ನು ಅಥಣಿ ಜನತೆ ಹೇಳ್ತಾ ಇದ್ದರು. ಸೊ ಈ ಕುರಿತು ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ? ಗಚ್ಚಿನ ಮಠದಲ್ಲಿ ಸಾಮಾನ್ಯರ ಒಂದು ಪೀಠಾಧಿಪತಿಗಳೆಂದು ಖ್ಯಾತಿ ಪಡೆದಿರತಕ್ಕಂಥ ನಮ್ಮ ಮರುಳಸಿದ್ಧ ಮಹಾಸ್ವಾಮಿಗಳ ಸಂದರ್ಶನ ಇವತ್ತು ಇಲ್ಲಿ ನಡೀತಾ ಇದೆ.